ಸರ್ ನಮಸ್ಕಾರ. ನಮಸ್ಕಾರ ಸರ್. ನಿಮ್ಮ ಪರಿಚಯ ಹೇಳ್ಕೊಡಿ ಸರ್. ನಮ್ಮ ಪರಿಚಯ ಹಳೆ ಕನಕಾಪುರ ನಮ್ಮದು. ಹಾಂ. ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು. ಹಾಂ. ಸಾಕಿನ ಹಳೆ ಕನಕಾಪುರ. ಹಾಂ. ಈಗ ನಿಮ್ಮ ಹತ್ರ ಎಷ್ಟು ಆಡುಗಳಿದೆ ಸರ್? ಆಡುಗಳನ್ನ ಸಾಕ್ಬೇಕಂತ ಏನಕ್ಕೆ ಅಂದ್ಕೊಂಡಿದ್ದೆ ಸರ್ ನೀವು? ಈಗ ನಮಗೆ ದಂದಾಗ ಲಾಸ್ ಆಗಿತ್ತು ರೀ. ಯಾವ ದಂದಾಗ? ಆಕಳ ದಂದಾಗ. ಅಂದ್ರೆ ನೀವು ಫಸ್ಟ್ ಹೈನುಗಾರಿಕೆ ಮಾಡಿದ್ವಿ ರೀ. ಹಾಂ. ಹೈನುಗಾರಿಕೆ ಮಾಡಿದ ಲಾಸ್ ಆದಕ್ಕೆ ಒಂದು ಹಂಗ ನೋಡಮಂತ ಒಂದು ಆಡ್ತಾ ಇದೀವಿ ನಾವು. ಸಿರವಿ ಮೇಕಿ. ಅದರಿಂದ ನಮಗೆ ಉತ್ತಮ ಸ್ವಲ್ಪ ಆದಾಯ ಬಂದಕ್ಕ ಇವನ್ನ ಮಾಡಮಂತ ಇದನ್ನ ಮಾಡಿದ್ವಿ ರೀ. ಈಗ ನೀವು ಇದನ್ನ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್? ಈಗ 4 ವರ್ಷದಿಂದ ಆತ್ರಿ ಇದು. ಮೇಕೆ ಸಾಕಾಣಿಕೆ 4 ವರ್ಷ ಆತ್ರಿ. ಈಗ ಸದ್ಯಕ್ಕೆ ನಿಮ್ಮ ಹತ್ರ ಎಷ್ಟಿದಾವೆ ಸರ್? ಒಂದು 25-30 ಅದಾವ್ರಿ. 25-30 ಅದಾವ್ರಿ. ಅಂದ್ರೆ ನೀವು ಇದು ತಾನೇ ಇಲ್ಲಿ ಬಂದು ಮರಿ ಹಾಕಿ ವಂಶಾಭಿವೃದ್ಧಿ ಆಗಿಲ್ಲ ಅಥವಾ ನೀವು ತಗೊಂಬಂದು ನೀವು ತಗೊಂಬಂದು ಹಾಕೊಂಡ್ರದ ಸರ್ ಇದೆಲ್ಲ? ಇಲ್ರಿ, ಇಲ್ಲೇ ನಾವೊಂದು 4-5 ತಂದಿದೀವಿ ರೀ. ತಂದಕ ಇಲ್ಲೇ ಉತ್ಪನ್ನ ಆಗಿ ಸ್ವಲ್ಪ ಜಾಸ್ತಿ ಆಗ್ಯಾವ್ರಿ. ಇಲ್ಲೇ ಜಾಸ್ತಿ ಆಗ್ಯಾವ ಸರ್ ವಂಶಾಭಿವೃದ್ಧಿ ಆಗಿ. ಈಗ ಒಂದು ಮೇಕೆಗೆ ನೀವೇನು ಸೇಲ್ ಮಾಡ್ತಾ ಇದ್ರ ಅಥವಾ ಏನು ವಂಶಾಭಿವೃದ್ಧಿ ಅಷ್ಟೇ ಮಾಡಿಸ್ತಾ ಇದ್ರ ಸರ್? ನಾವು ಇದ್ರನು ಓತ್ ಅಷ್ಟ ಕೊಡಕಂತಿದ್ದೀವ್ರಿ. ಓತ್ ಅಷ್ಟ ಕೊಡ್ತೀವ್ರಿ. ಹೆಣ್ಣು ಮರಿ ಏನು ಕೊಡಗಲ್ರಿ. ನಮಗೆ ಮುಂದೆ ಬೆಳವಣಿಗೆ ಆಗ್ಲಂತ ಕೊಡಗಲ್ಲ. ಈಗ ಸರ್ ಇದು ಹೈಟೆಕ್ ಶೆಡ್ ಎಲ್ಲ ಮಾಡಿದಾರ ನೀವು. ಈ ಹೈಟೆಕ್ ಶೆಡ್ ಮಾಡ್ಸಕ್ಕೆ ಎಷ್ಟು ಖರ್ಚಾಯ್ತು? ಇದು ಕಮ್ಮಿ ಅಂದ್ರೆ ಒಂದು 6 ಲಕ್ಷ ರೂಪಾಯಿ ಆಯ್ತು ನೋಡ್ರಿ. ಹೈಟೆಕ್ ಶೆಡ್ ಮಾಡ್ಸಕ್ಕೆ 6 ಲಕ್ಷ ಅಂದ್ರೆ ನೀವೇನು ಫಸ್ಟ್ ಮರಿ ತಂದ್ರಲ್ಲ 4 ಮರಿ, ಅವಾಗ ಸ್ಟಾರ್ಟ್ ಮಾಡಿದ್ದ ಅಥವಾ ಶೆಡ್ ಮಾಡ್ಸಕ್ಕೆ? ಇಲ್ರಿ, ಅವಾಗ ಸುಮ್ಮನೆ ಆ ಕಡೆ ಇನ್ನೊಂದು ಶೆಡ್ನಾಗ ನಾವು ಮಾಡ್ಕೊಂಡಿದ್ವಿ. ಆಮೇಲೆ ಇದು ಹೆಚ್ಚಿಗೆ ಪ್ರಮಾಣದಾಗ ಇದ್ರಾಗ ನಮಗೆ ಲಾಭ ಆಗಕ್ಕಂತಂದ್ರೆ ಆಮೇಲೆ ಈ ಶೆಡ್ ರೆಡಿ ಮಾಡಿದ್ವಿ ನಾವು. ಅಂದ್ರೆ ಇನ್ನು ನೀವು ಜಾಸ್ತಿ ತರ್ಬೇಕನ್ನ ಪ್ಲಾನ್ ಐತ್ರಿ. ಕುರಿ ತರ್ತೀರಾ ಅಥವಾ? ಇಲ್ಲ, ಮೇಕೆನ ತರ್ತೀವಿ ನಾವು. ಮೇಕೆನ ತರ್ತೀವ್ರಿ. ಈಗ ನಿಮ್ಗೆ ಇದರಿಂದ ಲಾಭ ಎಷ್ಟು ಸಿಗ್ತಾ ಇದೆ ಸರ್ ಒಂದ್ ವರ್ಷಕ್ಕೆ? ಒಂದ್ ವರ್ಷಕ್ಕಂತ ಕಮ್ಮಿ ಅಂದ್ರೂ ಒಂದು ಈಗ ಈ ಸಣ್ಣ ಪ್ರಮಾಣದಾಗ 3 ಲಕ್ಷ ತನ ಲಾಭ ತೆಗಿಬೋದು ಸಣ್ಣ ಪ್ರಮಾಣದಾಗ. ಈ ಒಂದು 25 ಏನದಾವಲ್ರಿ, ಇದ್ರಾಗ ಒಂದು 3 ಲಕ್ಷ ಲಾಭ ತೆಗಿಬೋದು. 3 ಲಕ್ಷ ತೆಗಿಬೋದು. ಈಗ ನೀವು ಓತ್ ಮರಿನ ಎಲ್ಲಿ ಸಂತಿಗೆ ಸೇಲ್ ಮಾಡ್ತಾ ಇದ್ರ ಅಥವಾ ಇಲ್ಲೇ ನಿಮ್ಗೆ ನೋಡ್ರಿ ಇಲ್ಲಿ ಬಂದನು ಒಯ್ತಾರ. ನಾವು ಸಂತಿಗೆ ಇಲ್ಲೇ ಕುಕ್ಕುಂಪಳ್ಳಿ ಸಂತಿ ನಮ್ಗೆ ಸನೇಪ 10-12 ಕಿಲೋಮೀಟ್ರ್, ಅಲ್ಲಿನ ನಾವು ಹೋಗಿ ಸೇಲ್ ಮಾಡ್ತೀವಿ. ನೀವು ಮರಿ ಮೇಕೆ ತಂದಾಗ ಎಷ್ಟು ವರ್ಷದ್ದು ತಂದಿದ್ರ ಅಥವಾ ಎಷ್ಟು ತಿಂಗಳದ್ದು ತಗೊಂಡ್ಬಂದಿದ್ರ? ನಾವು ಬಂದು ಕಳಿಗೆ ತಂದಿದ್ವಿ ರೀ. ಕಳಿಗೆ ಅಂದ್ರೆ ಇನ್ನ ಅಲ್ಲೇ ಸ್ಟಾರ್ಟಿಂಗ್ ಕಟ್ಟಿದ್ವಿ ರೀ. ಅವು ಕಟ್ಟಿದ್ವು ಅಂತ 4 ಮರಿ ತಂದಿದ್ವಿ ನಾವು. ಅಲ್ಲಿ ಅವು ಮತ್ತೆ ಕರಿಗೆ ಅಂದಾಗ 10,000 ತಂದಿದ್ರಿ ನಾವು. ಸಂತ್ಯಾಗ ಕುಕ್ಕುಂಪಳ್ಳಿ ಸಂತ್ಯಾಗ 10,000 ತಂದಿದ್ರಿ. ಈಗ ನಿಮ್ಮ ಹತ್ರ ಎಷ್ಟು ಜಾತಿ ಮೇಕೆಗಳಿದೆ ಸರ್? ನಮ್ಮ ಹತ್ರ ಜವರಿನೇ ಐತ್ರಿ, ಸಿರಿವಿನೇ ಐತ್ರಿ. ಅದು ಉಸ್ಮಾನಾಬಾದ್ಯನ ಇರ್ಬೇಕ್ರಿ. ಒಂದು ಉಸ್ಮಾನಾಬಾದಿ ಅದಾವ್ರಿ. ಉಳ್ಕೆದವು ಸಿರಿವಿ ಮೇಕಿನ ಅದಾವ್ರಿ. ಎಲ್ಲ ಥರದ್ದು ಅದಾವ್ರಿ. 2-3 ಥರ ಅದಾವ್ರಿ. ಈಗ ನೀವು ಒಂದು ಓತನ ಎಷ್ಟಕ್ಕೆ ಸೇಲ್ ಮಾಡಿದ್ದೀರಾ ಈಗ ಆಲ್ರೆಡಿ? 20,000 ಮ್ಯಾಗ ಮಾಡಿದ್ದೀವಿ ನೋಡ್ರಿ. ಆ ಒತ್ತು ಮರಿ ಏನೈತಲ್ರಿ, ಆ ಒತ್ತು ಮರಿ 20,000 ಚಿಲ್ಲರಕ ಖರ್ಚು ಮಾಡಿದ್ದೀವಿ ರೀ. 20,000 ಟೋಟಲ್ ಆಗಿ ಎಷ್ಟು ಮಾಡಿದ್ರಿ? ಈಗ ಸದ್ಯಕ್ಕೆ ಒಂದು 10-12 ಒತ್ತು ಮರಿ ಕೊಟ್ಟಿವ್ರಿ ನಾವು. ಈ ಮೇಕೆಗಳಿಗೆ ಏನಾದರೂ ರೋಗ ರುಜಿನ ಬಂತಂತಂದ್ರ ಅದಕ್ಕೇನು ಡಾಕ್ಟರ್ನ ಸಜೆಸ್ಟ್ ಮಾಡ್ತೀರಾ ಅಥವಾ ನೀವೇ ಏನಾದರೂ ಟ್ರೀಟ್ಮೆಂಟ್? ನಾವು ಡಾಕ್ಟರ್ನ ಕರ್ತೀವ್ರಿ. ಏನಾದ್ರು ಜಾಸ್ತಿ ಆದ್ರೆ ಇಲ್ಲಾಂದ್ರೆ ನಾವು ಮಾಡ್ಬಿಡ್ತೀವಿ ಚೂಜಿ. ಅಂದ್ರೆ ನಿಮ್ಮ ಹತ್ರ ಎಲ್ಲ ಮೆಡಿಸನ್ ತಾವು ಇಲ್ಲ ಗಿಣಿಗೇರಿ ಹತ್ತಾರಲ್ರಿ, ಹೋಗ್ತೀವಿ. ನಮ್ಗೆ ಏನು ಬೇಕಾಗಿತ್ತು ಅದನ್ನ ಹಿಂಗೆ ಜ್ವರ ಬಂದ್ರೆ ಜ್ವರ, ನೆಗಡಿ ಬಂದ್ರೆ ನೆಗಡಿ ಅಂತ ಗೊತ್ತಾಗತ್ತೆ ರೀ. ಅನುಭವ ಆಗೈತಿ. ಅದನ್ನ ತರ್ತೀವಿ ರೀ, ಮಾಡಿಬಿಡ್ತೀವಿ ನಾವು. ಅವೇ ಈಗ ಜಾಸ್ತಿ ಬಾಯಕ್ಕೆ ಹಾಕವ ಜಾಸ್ತಿ ಬಂದವ್ರಿಗೆ. ಅವಾಗ ನಂಗೆ ಎಲ್ಲಿ ಬೇಕಲ್ಲಿ ಚೂಜಿ ಮಾಡಂಗಲ್ಲ. ಈಗ ಸೀದಾ ಬಾಯಕ್ಕೆ ಹಾಕ್ಬಿಟ್ರೆ ಚಿರಿಂಜಿ ತಂದು ಬಾಯಕ್ಕೆ ಹಾಕ್ಬಿಟ್ರೆ ಆತ. ಈಗ ಹೈನುಗಾರಿಕೆಗೂ ಇದಕ್ಕೂ ನಿಮ್ಗೆ ಎಷ್ಟು ವ್ಯತ್ಯಾಸ ಅನಿಸ್ತಾ ಇದೆ? ಪೂರಾ ವ್ಯತ್ಯಾಸ ಐತ್ರಿ. ಇನ್ನು ಇದು ಕಮ್ಮಿ ಬಜೆಟ್ ಇರೋದಕ್ಕೆ ಇನ್ನು ಕಮ್ಮಿ ಲಾಭ ಆಗಂತಾರೆ. ಅತಿ ಹೈಯೆಸ್ಟ್ ಏನಾರು ಲಾಭ ಹೈಯೆಸ್ಟ್ ಮರಿದ್ವು ಅಂದರೆ ಹೈಯೆಸ್ಟ್ ಲಾಭನ ಐತಿ. ಇದ್ರ ದುಡ್ದಷ್ಟು ಲಾಭ ಐತ್ರಿ. ಇದ್ರ ಆ ಹೈನುಗಾರಿಕೆಗೆ ಏನತ್ತಂದ್ರೆ ಲಾಭ ಕಮ್ಮಿ, ಭಾಳ ಕಷ್ಟ ಪಡ್ಬೇಕ್ರಿ ಅದಕ್ಕೆ. ಲಾಸ್ಟ್ ಟೈಮ್ ನಿಮ್ ಮೀಟ್ ಆದಾಗ ಒಂದ್ಸರಿ ಬಂದಿದ್ನ ರೀ ನಿಮ್ ತೋಟಕ್ಕೆ. ಅವಾಗ ಒಂದು 8 ಆಕಳ ನೋಡಿದ್ನ ರೀ ನಿಮ್ ತೋಟದಾಗ. ಹೌದ್ರಿ. ಈಗ ಅವೆಲ್ಲ ಇದ್ದಿಲ್ಲ. ಇಲ್ರಿ, ಅದು ಲಾಸ್ ರೀ. ಅದು ಸ್ವಲ್ಪ ನಮ್ಗೆ ಲಾಸ್ ಆಯ್ತು. ಯಾಕಂದ್ರೆ ಇಲ್ಲಿ ನಮ್ಮ ಎಲ್ಲ ಫ್ಯಾಕ್ಟ್ರಿ ಏರಿಯಾದಾಗ ಧೂಳು ಬಂದು ದನಗಳು ತಿಂದು ಉಚ್ಚಿಂದ ಸ್ವಲ್ಪ ಲಾಸ್ ಮಾಡಿದ್ವು. ಕಟ್ಟಾಗಲ್ಲ ಒಳ್ಳೆ ಜಲ್ದಿ. ಹಂಗಾಗಿ ಸ್ವಲ್ಪ ಲಾಸ್ ಆದಕ್ಕೆ ಅವು ಅದು ಬೇಡ ನಮಗೆ. ಇದ್ರಾಗಿಂದ ಲಾಭ ಐತಲ್ಲ, ಇದನ್ನ ಮಾಡಮಂತ. ಅಂದ್ರೆ ಈಗ ಹೈನುಗಾರಿಕೆ ಬೇರೆ ಕಡೆನೂ ಲಾಸ್ ಆಗತ್ತ ಅಂತೀರಾ ಅಥವಾ ಏನು ಲಾಭ ಆಗತ್ತ? ಒಂದೊಂದು ವಾತಾವರಣ ರೀ. ಅದು ನಮ್ಮ ವಾತಾವರಣಕ್ಕೆ ಸೆಟ್ ಆಗಲ್ಲ ರೀ. ಅದು ಹೈನುಗಾರಿಕೆ ಸೆಟ್ ಆಗಲ್ಲ. ನಮ್ಮಲ್ಲಿ ಏನು ಸೆಟ್ ಆಗುತ್ತಂದ್ರಿ,
ಕೋಳಿಲಿಂದ ಹಿಡಿದು ಮರಿ ಏನು ಬೇಕಾದ್ ಮಾಡ್ರಿ ಇಲ್ಲಿ ಬೇರೆ ಆಗುತ್ತೆ. ಹೈನುಗಾರಿಕೆ ಸೆಟ್ ಆಗೋಲ್ಲ, ಸೆಟ್ ಆಗೋಲ್ಲ ಇಲ್ಲಿ. ಯಾಕಂದ್ರೆ ಇವು ಆಡ್ ನೋಡ್ರಿ, ಇವು ಇದ್ರು ರೀ ಅವಂದ್ರೆ ರಾಜಸ್ಥಾನ್ ತಳಿ ಅವು, ಅದು ಶಿರವಿ ಮೇಕಿ. ರಾಜಸ್ಥಾನ್ ಇಲ್ಲಿ ಬಂದು ಸೆಟ್ ಆಗ್ಬೇಕಂದ್ರೆ ಹೆಂಗೆ ಪರವಾಗಿಲ್ಲ, ಸೆಟ್ ಆಗುತ್ತೆ ನಮ್ಮ ಮೇರ್ಯಾಕಂತ ಗೊತ್ತಾಗಿ ಒಂದು ಮಾಡಿದ್ರಿ ನಾವು. ಈ ಶಿರೋಯಿ ಮೇಕಿನ ನೀವು ಕುಕ್ಕುಂಪಳ್ಳಿ ಸಂತೆಗೆ ಬಂದಿರ್ತೀವಿ, ಕುಕ್ಕುಂಬಳ್ಳಿಯಾಗ ತಂದಿರ್ತೀವಿ. ಒಂದು ಕುರಿ ಒಂದು ಮೇಕೆನ ಓತಾನ ಎಷ್ಟು ರೇಟಿಗೆ ತೊಗೊಂಬಂದಿದ್ರಿ ನೀವು? ನಾವು ಓತಾ ತಂದಿದ್ದಿಲ್ಲ ರೀ, ಓತಾ ಪಟ್ಟ ತಂದಿದ್ದಿಲ್ಲ, ಆಡ್ ತಂದಿದ್ದೀವಿ ರೀ. ಆಮೇಲೆ ಒಂದು ನಮ್ಮದು ಇದು ಒಂದು ಮರಿ ಸತ್ತೋಗಿತ್ತು, ಹಂಗಾಗಿ ಒಂದು ಓತ್ ಮರಿ ಸಣ್ಣ ತಂದಿದ್ದೆ, ಅದನ್ನ ತಮ್ಮಂದು ಅದಕ್ಕೆ ಹಾಕಿದ್ದೀವಿ. ಆ ಓತ್ಲಿಂದ ಇವು ಇಂಪ್ರೂವ್ ಹಾಕ್ಯಂತ ಹೊರಟಾರೆ. ಅದ ಅಷ್ಟು ಕ್ರಾಸಿಂಗ್ ಆಗಿ ಇಂಪ್ರೂವ್. ಹ್ಞೂ ಈಗ ಟೋಟಲ್ 30 ಮೇಕೆ ಅದಾವೆ. 30 ಮೇಕೆ ಅದಾವ್ರಿ. ಈಗ ಸರ ಆಡು ಕುರಿ ಅಂದ ತಕ್ಷಣ ಬಯಲು ಪ್ರದೇಶದಾಗ ಓಡಾಡಿಸ್ಕೊಂಡು ಮೇಯಿಸ್ತಿರ್ತಾರ, ಈಗ ಅಡ್ಡಾಡಿ ಎಲ್ಲ ಮೇಯಿಸ್ತಾರ. ಆ ಕುರಿ ಮೇಕೆಗೂ ಈಗ ನೀವು ಈ ಥರ ಶೆಡ್ಡಲ್ಲಿ ಸಾಕಿರೋದಕ್ಕೂ ಎಷ್ಟು ವ್ಯತ್ಯಾಸ ಆಗುತ್ತೆ? ಅದಕ್ಕೆ ಇದಕ್ಕಂದ್ರೆ ಇದು ಜಾಸ್ತಿ ವ್ಯತ್ಯಾಸ ಆಗುತ್ತೆ ರೀ. ಇದಕ್ಕೆ ಏನಂದ್ರೆ ರೋಗ ರುಜಿ ಕಮ್ಮಿ ಆಕವ್ರಿ, ಅದಕ್ಕೆ ರೋಗ ರುಜಿ ಜಾಸ್ತಿ ಬರ್ತಾವ್ರಿ. ಯಾಕಂದ್ರೆ ಎಲ್ಲ ಥರ ಬಂದು ಮೇಯ್ದು ಹೋಗಿರ್ತಲ್ಲ ರೀ, ಯಾವ್ದಕ್ಕೆ ಏನು ರೋಗ ಇರುತ್ತೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ರೋಗ ಜಾಸ್ತಿ, ಇದಕ್ಕೆ ರೋಗ ಕಮ್ಮಿ ರೀ. ಈಗ ಮಳೆಗಾಲದಾಗ ಕಾಲು ಬಾಯಿ ಬ್ಯಾನಿ ರೋಗ ಅಂತಂದು ಬರ್ತಾ ಇರ್ತೈತಿ, ನಿಮಗೆ ಆ ಥರ ಯಾವಾಗಾರ ಅನುಭವಿಸಿರ? ಬಂದಿಲ್ಲ ನಮ್ಗೆ ಯಾವ ಕಾಲು ಬ್ಯಾನಿ ಬಾಯಿ ಬ್ಯಾನಿ ಬಂದಿಲ್ಲ. ಯಾಕಂದ್ರೆ ಕೇಳ್ರಿ ಹೊರಗಡೆ ಬಿಟ್ರು ಬರ್ತಾವ್ರಿ ಅವೆಲ್ಲ, ಈ ಇಲ್ಲೇ ಇರ್ತಾವಲ್ಲ ಯಾವ ಬ್ಯಾನಿನೂ ಬರಗಲ್ಲ. ನೀವು ಶೆಡ್ ಬಿಟ್ಟು ಹೊರಗಡೆ ಎಲ್ಲೂ ಮೆಸಗಲ್ಲ? ಎಲ್ಲಿ ಮೆಸಲ್ರಿ, ನಮ್ಮ ಏನಾರ ಅಕ್ಕಲಾದಾಗ ಅಷ್ಟ ನಮ್ಮ ಮಲ್ಲಾಗ, ಇಲ್ಲಂದ್ರೆ ಇಲ್ಲ. ಇಲ್ಲ. ಈಗ ರೈತರಿಗೆ ನೀವು ಈ ಕುರಿ ಸಾಕಾಣಿಕೆ ಎಲ್ಲ ಮೇಕೆ ಸಾಕಾಣಿಕೆ ಮಾಡೋದ್ರ ಬಗ್ಗೆ ನಿಮ್ಮ ಕಿವಿ ಮಾತು ಏನು ಹೇಳ್ತೀರಾ? ನಾವೇನು ಹೇಳ್ತೀವ್ರಿ, ಮನೆ ಪೂರ್ತಿಯಾಗ ಒಂದು ಆಕಳ ಇಟ್ಕೋಬೋದು, ಮನೆ ಪೂರ್ತಿಯಾಗ ಇಟ್ಕೋಬೋದು. ಬೇಡ ಅಂತಂದ್ರೆ ಒಂದು 2 ಲೀಟ್ರ್ 3 ಲೀಟ್ರ್ ಮಾರ್ಬೋದು. ಇದನ್ನ ಇವನು ಮಾಡಿದಾಗಿಂದ ಲಾಭ ಐತಿ ರೀ. ಜನರು ರೈತರು ಉದ್ಧಾರ ಹಾಕಾರ ಇವನು ಮಾಡಿದಾರೆ. ಈಗ ದನ ಮಾಡ್ದಂದ್ರೆ ಭಾಳ ಕಷ್ಟ ಐತಿ, ಅದಕ್ಕೆ ಭಾಳ ಕಷ್ಟ ಇರೋದಾಗ್ಲಿಂದ ಇಂಥವೆಲ್ಲ ಮಾಡ್ಕೊಂಡು ಹೋದ್ರೆ ರೈತರು ಸ್ವಲ್ಪ ಉದ್ಧಾರ ಹಾಕಾರ. ಕೃಷಿ ಜೊತೆಗೆ ಇವನು ಮಾಡಿದ್ರೆ ಉದ್ಧಾರ ಹಾಕಾರ. ಈಗ ನೀವು ಇದ್ರದ್ದು ಇಕ್ಕಿ ಎಲ್ಲ ಕೆಳಗಡೆ ಬೀಳಂಗ್ ಮಾಡಿದಿರ ಹೈಟೆಕ್ ಆಗಿ. ಆ ಇಕ್ಕಿದು ಗೊಬ್ಬರ ಎಲ್ಲ ಏನು ನಿಮ್ಮ ತೋಟಕ್ಕೆ ಹಾಕ್ತೀರಾ? ನಮ್ಮ ತೋಟಕ್ಕೆ ಹಾಕಿ ಉಳ್ದದ್ದು ನಾವು ಮಾರ್ತೀವ್ರಿ. ಈಗ ಮಾರಿದಿರಿ? ಮಾರಿವ್ರಿ. ಈಗ ನಿಮ್ಮ ಹತ್ರ ಕೋಳಿ ಎಲ್ಲ ಎಷ್ಟಿದಾವೆ ಸರ್? ಕೋಳಿ ಒಂದು 60-70 ಕೋಳಿ ಅದಾವ್ರಿ. ಒಂದು ಅವು ಪ್ಯಾಡ್ಸ್ ಅಂತಂದ್ರಿ, ಪ್ಯಾಡ್ಸ್ ಹುಂಜಾಲ ಇಷ್ಟು ಸಿಕ್ಕಾಪಟ್ಟೆ ಎತ್ತರ ಯಾವ್ದಾರವ್ರು ಅವು ಪ್ಯಾಡ್ಸ್ ಅಂತಂದ. ಅವನ್ನ ಎಲ್ಲಿ ಸೇಲ್ ಮಾಡ್ತೀರಾ ಹೆಂಗ್ರಿ? ಇಲ್ಲೇ ಬಂದು ಹೋಯ್ತಾರೆ, ಅವನ್ನ ಇಲ್ಲೇ ಬಂದು ಹೋಯ್ತಾರೆ. ಒಂದು ಹುಂಜ ಹೆಂಗ್ ಮಾಡ್ತಾರೆ? ಅವು ಒಂದು ಹುಂಜ ಒಂದು ಅದ್ರಾಗ 4 5-6 ಓಡ್ ತಳಿ ಇದಾವ್ರಿ. ಅದ್ರಾಗ ಬಿಳೆ ಹುಂಜ ಏನೈತಲ್ರಿ, ಅದು 10,000 ತನ ಹೋಗುತ್ತೆ ರೀ. ಒಂದು ಹುಂಜ 10,000 ತನ ಹೋಗುತ್ತಾ. ನೀವು ಹಂಗೈತೆ ಈಗ ಎಷ್ಟು ಮಾರಿದ್ದೀರಾ? ಈಗ ನಾವು ಕಮ್ಮಿ ಅಂದ್ರೆ ಬಿಳೆ ಹುಂಜ ಮಾರಿಲ್ರಿ ಜಾಸ್ತಿ, ಅವು ಬಿದ್ದಿರದ ಕಮ್ಮಿ ನಮಗೆ. ಸಣ್ಣ ಹುಂಜ ಏನದಾವಲ್ರಿ, ಬೇರೆ ದೊಡ್ಡದು ರಾಶಿನ ಪ್ಯಾಡ್ಸ ಅವನ್ನ 3,000 2,000 ಚಿಲ್ಲರ 3,000 ಚಿಲ್ಲರ ಹಿಂಗೆ ಕೊಟ್ಕೊಂತ ಬಂದ. ಈಗ ಕೊಡ್ತೀವಿ. ಯಾರಾದ್ರೂ ಬೇಕಂತಂದ್ರೆ ನೀವು ಸೇಲ್ ಮಾಡ್ತೀವಿ? ಸೇಲ್ ಮಾಡ್ತೀವಿ ರೀ. ನಮ್ಮ ತಾಗಿದ್ದು ಕೊಡ್ತೀವಿ ರೀ, ಇಲ್ಲಾಂದ್ರೆ ನೆಕ್ಸ್ಟ್ ಬಾರಪ್ಪ ಅಂತ ಹೇಳ್ತೀವಿ ರೀ. ಈಗ ನಿಮ್ಮ ಹತ್ರ ಟೋಟಲ್ ಆಗಿ ಎಷ್ಟು ಇದಾವೆ ಸರ್? ಹುಂಜ ಅಂದ್ರೆ ಒಂದು 10 ಹುಂಜ ಅದಾವ್ರಿ ನಮ್ಮ ಹತ್ರ. 10 ಹುಂಜ. ಕೋಳಿ ಒಂದು 40 ತನ ಅದಾವ. ಈಗ ಅವೇನು ತತ್ತಿ ಸೇಲ್ ಮಾಡೋದು ಅದೇನು ಮಾಡ್ತೀವಿ? ಏನು ಮಾಡಲ್ರಿ, ಬೇಕಂದ್ರೆ ಕೊಡ್ತೀವಿ ರೀ. ಏನಾರ ಆರಾಮಿಲ್ಲ ಪರಮಿಲ್ಲ ಅಂದ್ರೆ ಕೊಡ್ತಿರ್ತೀವಿ. 20 ರೂಪಾಯಿ ಕೊಡ್ತೀವಿ. ಅವ್ನು ಒಂದು ತತ್ತಿ 20 ರೂಪಾಯಿನ ಕೊಡ್ತೀವಿ. ಅಂದ್ರೆ ನಿಮಗೆ ಕೃಷಿ ಜೊತೆಗೆ ಈ ತರ ಲಾಭ ಕುರಿ ಸಾಕಾಣಿಕೆ ಕೋಳಿ ಸಾಕಾಣಿಕೆ ಉತ್ತಮ ಲಾಭ ಕೊಟ್ಟದ್ರಿ. ಕೋಳಿ ಆಡು ಇವು ಬಿಟ್ಟು ಲಾಭ ಮತ್ತೆ ಬೇರೆ ಕೊಟ್ಟಿಲ್ರಿ ನಮ್ಗೆ. ಇವಾಗ ಕೊಡೋದ್ರ ಲಾಭ. ಅಂದ್ರೆ ಮುಚ್ಚಕ್ಕೆ ಏನೇನು ಮಾಡಿದ್ರಿ ನೀವು? ನಾವು ದನ ಮಾಡಿದ್ವಿ ರೀ. ದನ ಲಾಸ್ ಆಗಿ, ದನ ಲಾಸ್ ಆದ್ಮ್ಯಾಗ ಒಂದು ದನ ಅವಾಗ ತರ್ಬೇಕಾದ್ರಾಗ ಒಂದು ಮರಿ ತಂದಿದ್ವಿ ನಾವು. ಒಂದು ಆಡು ಕಳಗಿನ ತಂದಿದ್ವಿ ರೀ. ಆ ಕಳಗಿಲಿಂದ ಆಮೇಲೆ ಒಂದು 4 ತಂದಿದ್ವಿ ರೀ. 4ಲಿಂದ ಆಗ ಒಂದು 30 ತನ ಆಗ್ಯಾವ್ರಿ ನಮ್ಮ. ಅದ್ರಾಗ ಓತ್ ಮಾರ್ಕೊಂತ ಮತ್ತೆ ಈ ಮೆಟ್ಟಿಗೆ ಮಾಡೀವ್ರಿ. ಅವನಿಗೆ ಇನ್ನೂ ಹೆಚ್ಚಿಗೆ ತರ್ಬೇಕು. ನಮ್ಮ ಅವೆಲ್ಲ ಕೊಡ್ಕೊಳ್ಳಿ ಲಾಸ್ ಅದಕ್ಕೆ ಇವನ್ನ ಸ್ವಲ್ಪ ಕಮ್ಮಿ ಮಾಡಿಲ್ರಿ. ಈ ಸದ್ಯಕ್ಕೆ ಸ್ಟಾರ್ಟಿಂಗ್ ಮತ್ತೆ ಜಾಸ್ತಿ ಮಾಡ್ಬೇಕ್ರಿ. ಆ ಕಡೆದು ಇನ್ನೊಂದು ಶೆಡ್ ಈ ಟೈಪ್ ಮಾಡ್ಕೊಂಡು ಅದನ್ನ ಈ ಟೈಪ್ ಮಾಡ್ಬೇಕ್ರಿ. ಯಾವ ಜಾತಿ ತರ್ಬೇಕಂತಂದು ನಿರ್ಧಾರ ಮಾಡಿದ್ರಿ? ನಾವು ಶಿರೋವಿನ ತರ್ಬೇಕಂತ ಅಂದ್ರೆ ಅದರಲ್ಲೇ ನಿಮ್ಗೆ ಲಾಭ ಐತ್ರಿ. ಹಾಲನ್ನು ಜಾಸ್ತಿ ರೀ. ಅದ್ರ 1 ಲೀಟ್ರ್ ಒಂದು 3 ತಾಸಿಗೆ 1 ಲೀಟ್ರ್ ಹಿಂಡತ್ ನೋಡ್ರಿ ಅದು ಹಾಲು. ನೀವು ಹಾಲನ್ನ ಹಿಂಡಿ ಸೇಲ್ ಮಾಡ್ತೀರಾ? ಇಲ್ರಿ ಮಾಡಿಲ್ರಿ. ನಾವು ಮರಿಗೆ ಬಿಟ್ಟಿವಿ. ಹಂಗಾಗಿ ಹಾಲು ಫುಲ್ ಅಂದ್ರೆ ಅದ್ರಾಗ ನೋಡ್ರಿ. ಆಡು ಎಲ್ಲಾ ತರದ ಸೊಪ್ಪಿನ ತಂದ್ರಿ, ಬಹಳ ಶಕ್ತಿ ಅಂತ. ಹೌದು.
ನಾನು ಲಾಸ್ಟ್ ಟೈಮ್ ಕೇಳ್ದಂಗ ಭಾಳ ಜನ ಸೇಲ್ ಮಾಡ್ತಾರೆ ಹಾಲನ್ನು ಕೂಡ, ಆಡಿನ ಹಾಲು. ಇಲ್ಲಿ ನಮ್ಮ ವಾತಾವರಣಕ್ಕೆ ಯಾರು ಒಯ್ಯಲ್ರಿ, ಅವೆಲ್ಲ ಸಿಟಿ ಹತ್ತಿರ ಇದ್ದಲ್ಲೇ ಹೋಕವ್ರಿ. ಇವು ಇಲ್ಲಿ ಏನೈತೆ ಅಂದ್ರೆ ಅದು ಶಿರವಿ ಮೇಕೆಯಾಗ ಏನೈತಲ್ರಿ ಹಾಲು ಜಾಸ್ತಿ ಅದು. ಸೊ ಮರಿನ ಲಾಲಚ್ಚಾಗಿ ಬರ್ತಾವೆ ಅದಕ್ಕೆ. ಹೌದಲ್ಲ? ಅವು ನಮ್ಮ ಏನು ಜವರಿ ಅದಾವಲ್ಲ ಬರ್ತಾವ್ರಿ, ಕಮ್ಮಿ ಹಾಲಾದಾಗ ಅವು ಮರಿ ಸಣ್ಣ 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 ಇವು ಆ ಮರಿ ಲಾಲಚ್ಚಂಗೆ 6 ತಿಂಗಳದಾಗ ಮಾರಕ್ಕೆ ಹೋಗುತ್ತದ 15-20 ಸಾವಿರಕ್ಕೆ. ಇದೇನಂದ್ರೆ 4,000-3,000 ಜವರಿ ಹೋಗೋ. ಸರ್ ಈಗ ಇದಕ್ಕೆ ಮೇವುಗಳೆಲ್ಲ ನಿರ್ವಹಣೆ ಎಲ್ಲ ಹೆಂಗೆ ಮಾಡ್ತೀರಾ? ಮೇವು ಹಸಿ ಮೇವು ಹಾಕ್ತೀರಾ ಅಥವಾ ಏನು ಒಟ್ಟು ಹಾಕ್ತೀರಾ? ಹೆಂಗೆ ಇದು? ನೋಡ್ರಿ, ಕಡ್ಲಿ ಒಟ್ಟು ಹೊರಗಡೆಯಿಂದ ತರ್ಸಂತೀವಿ ರೀ. ಹಸೆ ಹುಲ್ಲು ಏನೈತಲ್ಲ ನಮ್ಮಲ್ಲಿದ ಹಾಕ್ತೀವಿ. ಕಡ್ಲಿ ಒಟ್ಟು 2 ಟೈಮ್ ಹಾಕ್ತೀವಿ ರೀ. ಹಸೆ ಹುಲ್ಲು 2 ಟೈಮ್ ಹಾಕ್ತೀವಿ ರೀ. ಒಂದು 20 ಮೆಕ್ಕೆಜೋಳ ಹಾಕ್ತೀವಿ ರೀ. ಮೆಕ್ಕೆಜೋಳ ಪೂರ್ತಿ ಕಾಳ ಹಾಕ್ತೀವಿ. ಇಲ್ಲ, ಪೂರ್ತಿ ಕಾಳ ಹಾಕ್ತೀವಿ ರೀ. ಪೂರ್ತಿ ಕಾಳ ಹಾಕ್ತೀವಿ ರೀ. ಅದೇನು ಒಟ್ಟು ಬದ ಹಂಗೇನು ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟು ಅವಕ್ಕೆ ನೋಡಿ ಹಾಕ್ತಾರೆ. ಮಿನಿಮಮ್ ಕೊಡ್ತೀವಿ ರೀ. ಅವಕ್ಕೆ ಎಷ್ಟು ಕೊಡ್ಬೇಕು ಅನ್ನೋದು ದಿನಸ. ಇದ್ರದ್ದು ಕೂಲಿ ಆಳ ನಿರ್ವಹಣೆ ಎಲ್ಲ ಹೆಂಗ ಅಂದ್ರೆ ಎಷ್ಟು ಜನ ಬೇಕಾಗುತ್ತಾ ಇದಕ್ಕೆ? ಹೆಂಗ ಇಬ್ರಿದ್ರೆ ಸಾಕ್ರಿ. ಇದಕ್ಕೇನು ಒಬ್ರಿದ್ರೆ ಸಾಕು, ಇಬ್ರಿದ್ರೆ ಸಾಕು. ಏನು ಎಲ್ಲಿಗೆ ಹೋದ್ರೆ ಒಬ್ರು ಇರ್ಬೇಕು ಅಷ್ಟೇ. ಇಬ್ರಿದ್ರೆ ಸಾಕು. ಇದ್ರ ಮುಂದೆ ಇರ್ಬೇಕು ರೀ. ಕಾಳು ಹಾಕಕ್ಕ, ಮೇವು ಹಾಕಕ್ಕ, ನೀರು ಹಾಕಕ್ಕ. ಹಂಗ ಮತ್ತೆ ಏನಾರ ಈತಿರ್ತಾವ, ಏನಾರ ಆಗ್ತಿರ್ತಾವು, ನೋಡ್ಕೊಂಡು ಹೋಗಕ್ಕೆ ಒಬ್ರು ಬೇಕ್ರಿ. ಏನ್ರಿ ಎನಿ ಟೈಮ್ ಇಟ್ಟಿರ್ತೀವಿ. ಅವು ಯಾವಾಗಾರ ಬಂದು ಕುಡಿದೋಗಿರ್ಬೋದು. ಈ ಕಡೆ ಸಪ್ರೇಟ್ ಇಟ್ಬಿಟ್ಟಿರ್ತೀವಿ. ಆ ಕಡೆಗೆಲ್ಲ ಮೇವು ಹಾಕಿರ್ತೀವಿ. ಬಂದು ಇಲ್ಲಿ ನೀರು ಕುಡ್ದು ಅಲ್ಲಿ ಹೋಗ್ಬೋದು. ಅಂದ್ರೆ ನೀವೇನೀಗ ಓತ್ನ ಬೇರೆ ಆಮೇಲೆ ಏನು ಆಡ್ನ ಬೇರೆ ಅಂತ ಸಪ್ರೇಟ್ ಏನು ಇನ್ನ ಮಾಡಿಲ್ರಿ. ಇಲ್ಲಿಂದ ಇನ್ನೊಂದು ಈ ಟೈಪ್ ಈ ಕಡೆ ಮಾಡಿಸ್ಬೇಕಾಯ್ತು. ಹಂಗಾಗಿ ಓತ್ ಬೇರೆ, ಆಡ್ ಬೇರೆ, ಈ ಗಬ್ಬದ್ದು ಬೇರೆ, ಸಣ್ಣ ಮರಿ ಇದು ಬೇರೆ ಮಾಡ್ಬೇಕಾಯ್ತು. ಇದು ಸ್ವಲ್ಪ ನಮ್ಮ ಹೊಸ ಅದಕ್ಕೆ ಸುಮ್ಮನೆ ಬಿಟ್ಟಿವ್ರಿ. ಈಗ ನೀವು ಆಡ್ನ ಅಥವಾ ಓತನ್ ತರ್ಬೇಕಾದ್ರೆ ಚೂಸ್ ಹೆಂಗ್ ಮಾಡ್ತೀರಾ? ಇದು ಚೆನ್ನಾಗೈತಿ, ಇದು ಚೆನ್ನಾಗಿಲ್ಲ ಅಂತಂದು ಆಯ್ಕೆ ಹೆಂಗ್ ಮಾಡ್ತೀರಿ? ನಾವು ಆಯ್ಕೆ ಮಾಡ್ಬೇಕಾದ್ರೆ ನಮಗೇನು ಗೊತ್ತಿದ್ದಿಲ್ಲ, ಇದು ಯಾವ ಮಾಡ್ಬೇಕನ್ನೋದು ಗೊತ್ತಿದ್ದಿಲ್ಲ. ಹಂಗಾಗಿ ನಮಗೆ ಯಾವ ಇಷ್ಟ ಬರ್ತಾವ ಅವ್ನು ತಮ್ಮಂದಿವ್ರಿ. ಆಮೇಲೆ ನಮಗೆ ಓತನೂ ಇದ್ದಿದ್ದಿಲ್ಲ. ಅಲ್ಲೇ ಆಲ್ರೆಡಿ ಕಟ್ಟಿ ಬಂದು ಅವು ಅಲ್ಲೇ ಗಬ್ಬದ್ದು ತಂದಿದ್ವಲ್ರಿ. ಆಮೇಲೆ ಒಂದು ನಮ್ಮ ಆಡು ಇದು ಮರಿ ಸತ್ತು ಅದಕ್ಕೆ ಒಂದು ಮರಿ ತಂದಿದ್ವಿ, ಓತ್ ಮರಿ. ಅದಕ್ಕೆ ಹಾಕಿದ್ವಿ. ಅದರಿಂದ ಬೆಳವಣಿಗೆ ಹಾಕ್ಯಂತ ಹೊಂಟವ್ರಿ. ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಕಳಕಪ್ಪರವರ ಹಾಡು ಸಾಕಾಣಿಕೆಯ ವೈಜ್ಞಾನಿಕ ಪದ್ಧತಿಯಲ್ಲಿ ಮಾಡಿರುವಂತಹ ಘಟಕವನ್ನ. ಸೊ ಇದೇ ರೀತಿಯಾಗಿ ಪ್ರಗತಿಪರ ರೈತರನ್ನ, ಕೃಷಿಕರನ್ನ ಪರಿಚಯ ಮಾಡಿಸುವ ಮುಂದಿನ ವಿಡಿಯೋದಲ್ಲಿ ಶರಣಾರ್ಥಿಗಳು.